Jai Shri Gurudev. Hello students. Today we are discussing second PSC Business Studies first chapter Nature and Significance of Management. In this chapter, in previous we already discussed meaning and characteristics points of management. Today we are discussing detailed explanation of the characteristics of management. ಫಸ್ಟ್ ಪಾಯಿಂಟ್, ಮ್ಯಾನೇಜ್ಮೆಂಟ್ ಈಸ್ ಎ ಗೋಲ್ ಓರಿಯೆಂಟೆಡ್ ಪ್ರೋಸೆಸ್. ಇಲ್ಲಿ ನಿರ್ವಹಣೆಯು ಒಂದು ಗುರಿ ಪ್ರಧಾನವಾದ ಒಂದು ಪ್ರಕ್ರಿಯೆಯಾಗಿದೆ. ಎವ್ರಿ ಆರ್ಗನೈಸೇಷನ್ ಈಸ್ ಎಸ್ಟಾಬ್ಲಿಷ್ಡ್ ಟು ಅಚೀವ್ ಸರ್ಟೈನ್ ಗೋಲ್ಸ್. ಫಾರ್ ಎಕ್ಸಾಂಪಲ್, ದ ಗೋಲ್ ಆಫ್ ಎ ರಿಟೇಲ್ ಸ್ಟೋರ್ ಮೇ ಬಿ ಟು ಇನ್ಕ್ರೀಸ್ ಸೇಲ್ಸ್. ಇಲ್ಲಿ ಒಂದು ಸಂಘಟನೆಯು ಅಥವಾ ಒಂದು ಸಂಸ್ಥೆ ಒಂದು ಮೂಲಭೂತ ಗುರಿ ಉದ್ದೇಶಗಳನ್ನು ಹೊಂದಿದ್ದು ಅವುಗಳೇ ಅದರ ಅಸ್ತಿತ್ವಕ್ಕೆ ಒಂದು ಮೂಲಭೂತ ಕಾರಣವಾಗಿರುತ್ತದೆ. ಉದಾಹರಣೆಗೆ ಹೇಳಬೇಕು ಅಂತಂದಾಗ ಒಂದು ಚಿಲ್ಲರೆ ಅಂಗಡಿಯ ಗುರಿಯು ಮಾರಾಟವನ್ನು ಹೆಚ್ಚಿಸುವುದಾಗಿರಬಹುದು. ಯಾವುದೇ ಒಂದು ವ್ಯವಹಾರ ಸಂಸ್ಥೆ ಮೂಲಭೂತ ಒಂದು ಗುರಿ ಉದ್ದೇಶಗಳಿಟ್ಕೊಂಡು ಅವುಗಳ ಸಾಧನೆ ಅದರ ಅಸ್ತಿತ್ವಕ್ಕೆ ಕಾರಣವಾಗಿರುತ್ತದೆ. ಒಂದು ಚಿಲ್ಲರೆ ಅಂಗಡಿ ನೋಡಿದಾಗ ನಾವು ಚಿಲ್ಲರೆ ಅಂಗಡಿ ಏನಾಗುತ್ತೆ, ಮಾರಾಟವನ್ನು ಹೆಚ್ಚಿಸುವ ಒಂದು ಗುರಿ ಅಥವಾ ಉದ್ದೇಶವನ್ನು ಹೊಂದಿದ್ದು ಅದೇ ಅದರ ಅಸ್ತಿತ್ವಕ್ಕೆ ಕಾರಣ ಆಗುತ್ತೆ. ಅದೇ ಒಂದು ಗುರಿ ಪ್ರಧಾನವಾದ ಪ್ರಕ್ರಿಯೆ ಆಗಿರುತ್ತದೆ. ಮ್ಯಾನೇಜ್ಮೆಂಟ್ ಈಸ್ ಎ ಗೋಲ್ ಓರಿಯೆಂಟೆಡ್ ಪ್ರೊಸೆಸ್. ಗುರಿಯ ಒಂದು ಪ್ರಧಾನವಾದ ಪ್ರಕ್ರಿಯೆ ಆಗಿರುತ್ತದೆ. ಎವ್ರಿ ಆರ್ಗನೈಸೇಷನ್ ಈಸ್ ಎಸ್ಟಾಬ್ಲಿಷ್ಡ್ ಟು ಅಚೀವ್ ಸರ್ಟೈನ್ ಗೋಲ್ಸ್. ಫಾರ್ ಎಕ್ಸಾಂಪಲ್, ದ ಗೋಲ್ ಆಫ್ ಎ ರಿಟೇಲ್ ಸ್ಟೋರ್ ಟು ಬಿ ಇನ್ಕ್ರೀಸ್ ಸೇಲ್. ನಿರ್ವಹಣೆಯು ಒಂದು ಗುರಿ ಸಾಧನೆಗೆ ಅಂತ ಸಂಸ್ಥೆಯಲ್ಲಿರುವ ಸಂಘಟನೆಯಲ್ಲಿ ಎಲ್ಲ ವ್ಯಕ್ತಿಗಳ ಒಂದು ಪರಿಶ್ರಮವನ್ನು ಏನಾಗುತ್ತೆ ಇದು ಒಟ್ಟುಗೂಡಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, ಮ್ಯಾನೇಜ್ಮೆಂಟ್ ಈಸ್ ಆಲ್ ಪರ್ವೇಸಿವ್. ನಿರ್ವಹಣೆಯು ಸರ್ವವ್ಯಾಪಕವಾಗಿದೆ. ದ ಆಕ್ಟಿವಿಟೀಸ್ ಇನ್ವಾಲ್ವ್ಡ್ ಇನ್ ಮ್ಯಾನೇಜಿಂಗ್ ಆನ್ ಎಂಟರ್ಪ್ರೈಸ್ ಆರ್ ಕಾಮನ್ ಟು ಆಲ್ ಆರ್ಗನೈಸೇಷನ್ಸ್, ವೆದರ್ economics, social or political. What managers do in India, the USA, Germany or Japan is the same. ಒಂದು ಉದ್ದಿಮೆಯನ್ನು ನಿರ್ವಹಿಸಲು ಬೇಕಾದ ಚಟುವಟಿಕೆಗಳು, ಅದು ಆರ್ಥಿಕ ಚಟುವಟಿಕೆ ಮೀನ್ಸ್ ಎಕನಾಮಿಕ್ ಆಗಿರಬಹುದು, ಸಾಮಾಜಿಕ ಒಂದು ಸೋಷಿಯಲ್ ಆಗಿರಬಹುದು, ಅಥವಾ ರಾಜಕೀಯ ಸಂಘಟನೆಗಳೇ ಪೊಲಿಟಿಕಲ್ ಆರ್ಗನೈಸೇಷನ್ಸ್ ಸಂಘಟನೆಗಳಾಗಿರಬಹುದು, ಮೊದಲಾದ ಎಲ್ಲ ರೀತಿಯ ಸಂಘಟನೆಗಳು ಸಾಮಾನ್ಯವಾಗಿರುತ್ತವೆ. ಅದು ಭಾರತ ಆಗಿರಲಿ, ಅಮೇರಿಕ ಸಂಯುಕ್ತ ಸಂಸ್ಥಾನ ಆಗಿರಲಿ, ಜರ್ಮನಿ ಆಗಿರಲಿ, ಜಪಾನ್ ಆಗಿರಲಿ, ಎಲ್ಲೆಡೆಯೂ ಒಂದು ಮ್ಯಾನೇಜರ್ಸ್ ಅಂತೇನು ಕರಿತೀವೋ, ವ್ಯವಸ್ಥಾಪಕರು ಅಂತ ಏನು ಕರಿತೀವೋ, ಎಲ್ಲರೂ ಒಂದೇ ರೀತಿಯ ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ. ಮತ್ತೊಮ್ಮೆ ಎರಡನೇ ಅಂಶ, ಮ್ಯಾನೇಜ್ಮೆಂಟ್ ಈಸ್ ಆಲ್ ಪರ್ವೇಸಿವ್. ದ ಆಕ್ಟಿವಿಟೀಸ್ ಇನ್ವಾಲ್ವ್ಡ್ ಇನ್ ಮ್ಯಾನೇಜಿಂಗ್ ಆನ್ ಎಂಟರ್ಪ್ರೈಸ್ or common to all organizations, whether economic organizations or social organization or political organizations. What managers do in India, the USA, Germany or Japan is the same. ಇಲ್ಲಿ ನಿರ್ವಹಣೆಯಲ್ಲಿ ವ್ಯವಸ್ಥಾಪಕರು ಅಂತಂದಾಗ, ಮ್ಯಾನೇಜರ್ಸ್ ಅಂತಂದಾಗ ಅವರು ಯಾವುದೇ ದೇಶವಾಗಿರಲಿ, ಯಾವುದೇ ಕ್ಷೇತ್ರವಾಗಿರಲಿ, ಎಲ್ಲ ಒಂದು ಕ್ಷೇತ್ರದಲ್ಲೂ ಎಲ್ಲ ಒಂದು ದೇಶಗಳಲ್ಲೂ ನಿರ್ವಹಣೆಯು ಒಂದು ಸಮವಾಗಿರುತ್ತದೆ, ಒಂದೇ ರೀತಿಯಾಗಿ ಇರುತ್ತದೆ. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ಮ್ಯಾನೇಜ್ಮೆಂಟ್ ಈಸ್ ಮಲ್ಟಿ ಡೈಮೆನ್ಷನಲ್. ನಿರ್ವಹಣೆಯು ಬಹು ಆಯಾಮಗಳನ್ನು ಹೊಂದಿದೆ. ಮ್ಯಾನೇಜ್ಮೆಂಟ್ ಈಸ್ ಎ ಕಾಂಪ್ಲೆಕ್ಸ್ ಆ್ಯಕ್ಟಿವಿಟಿ. That has three main dimensions. First one, management of work. ಕೆಲಸದ ಇದು ನಿರ್ವಹಣೆಯನ್ನು ಒಳಗೊಂಡಿರುತ್ತದೆ. All organizations exist for the performance of some work. Example, in a factory a product is manufactured and in a hospital a patient is treated. ಆಲ್ ಆರ್ಗನೈಸೇಷನ್ಸ್ ಎಕ್ಸಿಸ್ಟ್ ಮೀನ್ಸ್ ಎಲ್ಲ ಸಂಘಟನೆಗಳು ಕೆಲವೊಂದು ಕಾರ್ಯನಿರ್ವಹಿಸಲು ಅಸ್ತಿತ್ವದಲ್ಲಿರುತ್ತವೆ. ಆರ್ಗನೈಸೇಷನ್ಸ್ ಎಕ್ಸಿಸ್ಟ್ ಫಾರ್ ದಿ ಪರ್ಫಾರ್ಮೆನ್ಸ್ ಆಫ್ ಸಮ್ ವರ್ಕ್. ಎಕ್ಸಾಂಪಲ್ ಅಂದಾಗ, ಇನ್ ಎ ಫ್ಯಾಕ್ಟ್ರಿ ಎ ಪ್ರಾಡಕ್ಟ್ ಈಸ್ ಮ್ಯಾನುಫ್ಯಾಕ್ಚರ್ಡ್.
ಇಲ್ಲಿ ಕಾರ್ಖಾನೆಯಲ್ಲಿ ಸರಕುಗಳನ್ನು ಉತ್ಪಾದಿಸಲಾಗುತ್ತದೆ, ಸಿದ್ಧ ಉಡುಪಿನ ಅಂಗಡಿಯಲ್ಲಿ ಒಂದು ಗ್ರಾಹಕರ ಅಗತ್ಯತೆಯನ್ನು ತೃಪ್ತಿಪಡಿಸಲಾಗುತ್ತದೆ ಮತ್ತು ಆಸ್ಪತ್ರೆಯಲ್ಲಿ ಒಂದು ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ನೆಕ್ಸ್ಟು ಸೆಕೆಂಡ್ ಡೈಮೆನ್ಷನ್ ಈಸ್ ಮ್ಯಾನೇಜ್ಮೆಂಟ್ ಆಫ್ ಪೀಪಲ್, ವ್ಯಕ್ತಿಗಳ ಒಂದು ನಿರ್ವಹಣೆಯನ್ನು ಇದು ಒಳಗೊಂಡಿರುತ್ತದೆ. ಈ ಜನರ ಮೂಲಕ ಒಂದು ಕೆಲಸವನ್ನು ತೆಗೆದುಕೊಳ್ಳುವುದು ಒಂದು ವ್ಯವಸ್ಥಾಪಕರ ಒಂದು ಪ್ರಮುಖ ಕಾರ್ಯವಾಗಿದೆ. Management of people. Management is concerned with getting work done through people. Management is getting done through work done through people. ಜನರ ಒಂದು ಮೂಲಕ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳುವಂಥದ್ದು. Therefore, management takes necessary steps to recruit, train up and motivate the staff, that is employees. Third dimension, management of operations. ಅಂದಾಗ ಕಾರ್ಯಾಚರಣೆಗಳ ಒಂದು ನಿರ್ವಹಣೆ. Management will ensure that various operations of the business such as finance, purchase, production, sales, etc. are conducted efficiently and effectively so that required goods and services are produced and supplied to the customers. ಸಂಘಟನೆಯು ಯಾವುದೇ ಆಗಿರಲಿ ಅದು ಅಸ್ತಿತ್ವದಲ್ಲಿರಲು ಏನಾದರೂ ಒಂದು ಮೂಲ ಉತ್ಪನ್ನ ಅಥವಾ ಸೇವೆಯನ್ನು ಒದಗಿಸಬೇಕಾಗುತ್ತದೆ. ಮ್ಯಾನೇಜ್ಮೆಂಟ್ ವಿಲ್ ಎನ್ಶೂರ್ that various operations of the business such as finance, purchase, production, sales, etc. are conducted efficiently and effectively so that required goods and services are produced and supplied to the customers. Next, fourth feature of management. Management is a continuous process. ನಿರ್ವಹಣೆಯು ಒಂದು ನಿರಂತರವಾದ ಒಂದು ಪ್ರಕ್ರಿಯೆಯಾಗಿದೆ. Management is a continuous process consisting of series of functions such as planning, organizing, staffing, directing and controlling. All the managers perform these functions regularly. It continues till the organization lasts. ನಿರ್ವಹಣೆಯು ಒಂದು ನಿರಂತರ ಒಂದು ಪ್ರಕ್ರಿಯೆಯಾಗಿದ್ದು ಯೋಜನೆಗಳನ್ನು ತಯಾರಿಸುವ, ಸಂಘಟಿಸುವ, ಸಿಬ್ಬಂದಿ ನೇಮಕಾತಿ ಮಾಡುವ ಹಾಗೂ ನಿಯಂತ್ರಣ ಮಾಡುವ ಕಾರ್ಯಗಳನ್ನು ಒಳಗೊಂಡಿದೆ. ಎಲ್ಲ ವ್ಯವಸ್ಥಾಪಕರು ಈ ಕಾರ್ಯಗಳನ್ನು ಒಂದು ನಿರಂತರವಾಗಿ ನಿರ್ವಹಿಸಬೇಕಾಗುತ್ತೆ. ಈ ನಿರ್ವಹಣಾ ಕಾರ್ಯಗಳು ಏನಾಗುತ್ತಂದಾಗ ಸಂಸ್ಥೆ ಎಲ್ಲಿ ಅಸ್ತಿತ್ವದಲ್ಲಿರ್ತದೋ ಅಲ್ಲಿವರೆಗೂ ಅದು ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್, ಮ್ಯಾನೇಜ್ಮೆಂಟ್ ಈಸ್ ಎ ಗ್ರೂಪ್ ಆ್ಯಕ್ಟಿವಿಟಿ. ನಿರ್ವಹಣೆಯು ಒಂದು ಗುಂಪು ಚಟುವಟಿಕೆಯಾಗಿದೆ. ಮ್ಯಾನೇಜ್ಮೆಂಟ್ ಈಸ್ ಎ ಗ್ರೂಪ್ ಎಫರ್ಟ್. ಗುಂಪು ಒಂದು ಪರಿಶ್ರಮ, ಗ್ರೂಪ್ ಎಫರ್ಟ್ಸ್. ಆಲ್ ದಿ ಮ್ಯಾನೇಜರ್ಸ್ ಆ್ಯಂಡ್ ದೇರ್ ಸಬಾರ್ಡಿನೇಟ್ಸ್ ವರ್ಕ್ ಆ್ಯಸ್ ಎ ಗ್ರೂಪ್, ದಟ್ ಈಸ್ ಟೀಮ್, ಇನ್ ಆರ್ಡರ್ ಟು ಅಚೀವ್ ದಿ ಆಬ್ಜೆಕ್ಟಿವ್ಸ್ ಆಫ್ ದಿ ಆರ್ಗನೈಸೇಷನ್. ಇಲ್ಲಿ ಸಂಸ್ಥೆಯ ನಿರ್ದಿಷ್ಟ ಗುರಿ ಉದ್ದೇಶ ಏನಿರ್ತದೋ ಸೊ ಅವುಗಳ ಸಾಧನೆಗಾಗಿ ಇಲ್ಲಿ ನಿರ್ವಾಹಕರು, ಮ್ಯಾನೇಜರ್ಸ್ ಆ್ಯಂಡ್ ದೇರ್ ಸಬಾರ್ಡಿನೇಟ್ಸ್ work as a group team, so in order to achieve the organizational objectives. ಸಂಸ್ಥೆ ಉದ್ದೇಶಗಳೇನಿರ್ತದೆ ಅವುಗಳ ಸಾಧನೆಗಾಗಿ ಮ್ಯಾನೇಜರ್ಸ್ ಮತ್ತು ಇತರ ಅವರ ಸಹೋದ್ಯೋಗಿಗಳೆಲ್ಲರೂ ಒಂದು ಗುಂಪು ಪರಿಶ್ರಮವನ್ನು ಹೊಂದಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಸೊ ಇದರಿಂದ ಏನಾಗುತ್ತೆ, ಇದು ಒಂದು ಗುಂಪು ಚಟುವಟಿಕೆ, ಯಾವುದೇ ಒಬ್ಬ ವ್ಯಕ್ತಿ ನಿರ್ವಹಿಸುವಂಥ ಒಂದು ಕಾರ್ಯವಾಗಿರೋದು ಗುಂಪು ನಿರ್ವಹಿಸುವ ಒಂದು ಕಾರ್ಯವಾಗಿರುತ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಫೀಚರ್, ಮ್ಯಾನೇಜ್ಮೆಂಟ್ ಈಸ್ ಎ ಡೈನಮಿಕ್ ಫಂಕ್ಷನ್. ನಿರ್ವಹಣೆಯು ಚಲನಶೀಲ ಕಾರ್ಯವಾಗಿದೆ. ಮ್ಯಾನೇಜ್ಮೆಂಟ್ ಈಸ್ ಎ ಡೈನಮಿಕ್ ಫಂಕ್ಷನ್. ನಿರ್ವಹಣೆ ಒಂದು ಚಲನಶೀಲ ಕಾರ್ಯವಾಗಿದೆ. ಆ್ಯಂಡ್ ಅಡ್ಜಸ್ಟ್ ಇಟ್ಸ್ ಸೆಲ್ಫ್ ಟು ದಿ ಚೇಂಜಿಂಗ್ ಎನ್ವಿರಾನ್ಮೆಂಟ್. ಏನು ಬದಲಾಗ್ತಾ ಇರ್ತದೋ ಆ ಬದಲಾಗುತ್ತಿರೋ ಒಂದು ಪರಿಸರಕ್ಕೆ ತಕ್ಕಂಗೆ ಏನಾಗುತ್ತೆ ಅಂದಾಗ ನಿರ್ವಹಣೆಯು ಚಲನಶೀಲವಾಗುತ್ತೆ, ಬದಲಾವಣೆ ಹೊಂದುತ್ತೆ. ಇಟ್ ಚೇಂಜಸ್ ಇಟ್ಸ್ ಗೋಲ್ಸ್ ಆರ್ ಆಬ್ಜೆಕ್ಟಿವ್ಸ್, ಪ್ಲ್ಯಾನ್ಸ್, ಪಾಲಿಸೀಸ್, ಸ್ಟ್ರಾಟಜೀಸ್ ಎಕ್ಸೆಟ್ರಾ. ಏನು ಒಂದು ಪರಿಸರ ಬದಲಾವಣೆ ಆಗ್ತಾ ಇರ್ತದೋ, ಸನ್ನಿವೇಶ ಬದಲಾಗ್ತಾ ಇರ್ತದೋ ಅದಕ್ಕೆ ತಕ್ಕಂಗೆ ನಿರ್ವಹಣೆ ಏನಾಗುತ್ತೆ ಅಂದಾಗ ತನ್ನ ಒಂದು ಪಾಲಿಸೀಸ್, ನೀತಿಗಳು, ಯೋಜನೆಗಳು, ಕಾರ್ಯತಂತ್ರಗಳು, ಉದ್ದೇಶಗಳು ಇವುಗಳನ್ನು ಬದಲಾವಣೆ ಮಾಡಿಕೊಳ್ಳುತ್ತವೆ. ಉದಾಹರಣೆಗೆ ಒಂದು ಫಾಸ್ಟ್ ಫುಡ್ ದೈತ್ಯ ಕಂಪನಿಯಾದ ಒಂದು ಪಾಶ್ಚಿಮಾತ್ಯ ಒಂದು ಫಾಸ್ಟ್ ಫುಡ್ ದೈತ್ಯ ಕಂಪನಿಯಾದಂತಹ ಮ್ಯಾಕ್ಡೊನಾಲ್ಡ್ಸ್
ಮೇಡ್ ಮೇಜರ್ ಚೇಂಜಸ್ ಇನ್ ಇಟ್ಸ್ ಮೆನು ಟು ಬಿ ಏಬಲ್ ಟು ಸರ್ವೈವ್ ಇನ್ ದಿ ಇಂಡಿಯನ್ ಮಾರ್ಕೆಟ್. ಪಾಶ್ಚಿಮಾತ್ಯ ಒಂದು ಫಾಸ್ಟ್ ಫುಡ್ ದೈತ್ಯ ಕಂಪನಿಯಾದ ಮ್ಯಾಕ್ಡೊನಾಲ್ಡ್ಸ್ ಏನಾಗಿದೆ, ನಮ್ಮ ಭಾರತ ದೇಶದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕಾಗತ್ತೆ ತನ್ನ ಮೆನು ಏನಿದೆ ಅದರಲ್ಲಿ ಒಂದು ಬದಲಾವಣೆಗಳನ್ನು ಮಾಡಿಕೊಂಡು ನಮ್ಮ ಒಂದು ದೇಶಕ್ಕೆ, ನಮ್ಮ ಒಂದು ಜನರಿಗೆ ಏನು ಅನುಕೂಲ ಆಗುತ್ತೋ ಆ ತರಹ ಒಂದು ಆಹಾರ ಪದಾರ್ಥಗಳಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ಅದು ಒಂದು ಭಾರತ ದೇಶದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ನೆಕ್ಸ್ಟ್ 7th ಫೀಚರ್, ಮ್ಯಾನೇಜ್ಮೆಂಟ್ ಈಸ್ ಆನ್ ಇಂಟ್ಯಾಂಜಿಬಲ್ ಫೋರ್ಸ್. ಮ್ಯಾನೇಜ್ಮೆಂಟ್ ಈಸ್ ಆನ್ ಇಂಟ್ಯಾಂಜಿಬಲ್ ಫೋರ್ಸ್. ಇಲ್ಲಿ ನಿರ್ವಹಣೆಯು ಒಂದು ಅಗೋಚರ ಒಂದು ಶಕ್ತಿಯಾಗಿದೆ. ಇಂಟ್ಯಾಂಜಿಬಲ್ ಮ್ಯಾನೇಜ್ಮೆಂಟ್ ಈಸ್ ಆನ್ ಇಂಟ್ಯಾಂಜಿಬಲ್ ಫೋರ್ಸ್ ದಟ್ ಕೆನಾಟ್ ಬಿ ಸೀನ್. ನಾವು ಅದನ್ನು ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಕೆನಾಟ್ ಬಿ ಸೀನ್ ಬಟ್ ಇಟ್ಸ್ ಪ್ರೆಸೆನ್ಸ್ ಕ್ಯಾನ್ ಬಿ ಫೆಲ್ಟ್ ಇನ್ ಟರ್ಮ್ಸ್ ಆಫ್ ಇನ್ಕ್ರೀಸ್ಡ್ ಪ್ರೊಡಕ್ಷನ್, ಇನ್ಕ್ರೀಸ್ಡ್ ಸೇಲ್ಸ್ ರೆವಿನ್ಯೂ, ಎಂಪ್ಲಾಯೀ ಸ್ಯಾಟಿಸ್ಫ್ಯಾಕ್ಷನ್, ವೆಲ್ತ್ ಕ್ರಿಯೇಷನ್ ಎಕ್ಸೆಟ್ರಾ. ಮ್ಯಾನೇಜ್ಮೆಂಟ್ ಈಸ್ ಆನ್ ಇಂಟ್ಯಾಂಜಿಬಲ್ ಫೋರ್ಸ್. ಮ್ಯಾನೇಜ್ಮೆಂಟ್ ಈಸ್ ಆನ್ ಇಂಟ್ಯಾಂಜಿಬಲ್ ಫೋರ್ಸ್. ನಿರ್ವಹಣೆಯು ಒಂದು ಅಗೋಚರ ಶಕ್ತಿಯಾಗಿದ್ದು ಅದನ್ನು ನೋಡಲು ಸಾಧ್ಯವಿಲ್ಲ, ಆದರೆ ಅದರ ಇರುವಿಕೆಯನ್ನು ಸಂಘಟನೆಯು ಕಾರ್ಯನಿರ್ವಹಿಸುತ್ತಿರುವ ರೀತಿಯಲ್ಲಿ ಗಮನಿಸಬಹುದಾಗಿದೆ. ದಟ್ ಕೆನಾಟ್ ಬಿ ಸೀನ್ ಬಟ್ ಇಟ್ಸ್ ಪ್ರೆಸೆನ್ಸ್ ಕ್ಯಾನ್ ಬಿ ಫೆಲ್ಟ್ ಇನ್ ಟರ್ಮ್ಸ್ ಆಫ್ ಇನ್ಕ್ರೀಸ್ಡ್ ಪ್ರೊಡಕ್ಷನ್, ಇನ್ಕ್ರೀಸ್ಡ್ ಸೇಲ್ಸ್ ರೆವಿನ್ಯೂ, ಎಂಪ್ಲಾಯೀ ಸ್ಯಾಟಿಸ್ಫ್ಯಾಕ್ಷನ್, ವೆಲ್ತ್ ಕ್ರಿಯೇಷನ್ ಎಕ್ಸೆಟ್ರಾ. ನಿರ್ವಹಣೆಯು ಪರಿಣಾಮವನ್ನು ಯೋಜನೆಗಳಿಗೆ ಅನುಗುಣವಾಗಿ ಗುರಿ ಮುಟ್ಟುವುದು, ಸಿಬ್ಬಂದಿ ವರ್ಗದವರು ಸಂತೋಷ ಮತ್ತು ಸಂತೃಪ್ತಿಗಳಿಂದ ಇರುವಂಥದ್ದು ಹಾಗೂ ಅವ್ಯವಸ್ಥೆಯ ಬದಲಿಗೆ ವ್ಯವಸ್ಥಿತವಾಗಿರುವುದು ಮುಂತಾದವುಗಳಲ್ಲಿ ನಿರ್ವಹಣೆಯ ಇರುವಿಕೆಯನ್ನು ನಾವು ಗಮನಿಸಬಹುದು. ಆದರೆ ನಿರ್ವಹಣೆಯನ್ನು ನಾವು ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ ಮತ್ತು ಕೈಯಿಂದ ಮುಟ್ಟಲು ಸಾಧ್ಯವಿಲ್ಲ. ಅದರ ಸಂಘಟನೆಯ ಒಂದು ವ್ಯವಹಾರ ಸಂಸ್ಥೆಯ ಕಾರ್ಯಚಟುವಟಿಕೆಗಳಲ್ಲಿ ನಿರ್ವಹಣೆಯು ಇರುವಿಕೆಯನ್ನು ನಾವು ಗಮನಿಸಬಹುದಾಗಿದೆ. ಲಾಸ್ಟ್ ಕನ್ಕ್ಲೂಷನ್ ವಿ ರೈಟ್, ದೋಸ್ ಮ್ಯಾನೇಜ್ಮೆಂಟ್ ಈಸ್ ಆಲ್ ಪರ್ವೇಸಿವ್, ಸರ್ವವ್ಯಾಪಕವಾದ, ಮಲ್ಟಿ ಡೈಮೆನ್ಷನಲ್, ಬಹು ಆಯಾಮಗಳನ್ನು ಹೊಂದಿರುವ, ಕಂಟಿನ್ಯೂಯಸ್ ಆ್ಯಂಡ್ ಎ ಡೈನಾಮಿಕ್ ಫಂಕ್ಷನ್, ನಿರಂತರವಾದ ಚಲನಶೀಲ ಒಂದು ಕಾರ್ಯವಾಗಿದೆ. ಏಮ್ಸ್ ಅಟ್ ಅಚೀವಿಂಗ್ ದಿ ಗೋಲ್ಸ್ ಆಫ್ ದಿ ಆರ್ಗನೈಸೇಷನ್ ಸಕ್ಸಸ್ಫುಲಿ. ಯಾವ ಉದ್ದೇಶಕ್ಕೋಸ್ಕರ ಇದು ಈ ಕಾರ್ಯಗಳನ್ನು, ಈ ಒಂದು ಚಟುವಟಿಕೆಗಳನ್ನು ನಿರ್ವಹಿಸುತ್ತೆ ಅಂತಂದಾಗ ಸಂಸ್ಥೆಯ ಉದ್ದೇಶ ಏನಿರ್ತದೆ ಅವುಗಳನ್ನು ಯಶಸ್ವಿಯಾಗಿ ಗುರಿ ಉದ್ದೇಶಗಳನ್ನು ಸಾಧಿಸಲು ನಿರ್ವಹಣೆಯು ಎಲ್ಲ ಒಂದು ಲಕ್ಷಣಗಳನ್ನು ಹೊಂದಿ ಒಂದು ಸರ್ವವ್ಯಾಪಕವಾದ ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಬಹು ಆಯಾಮಗಳನ್ನು ಒಂದು ನಿರಂತರವಾದ ಒಂದು ಕಾರ್ಯವನ್ನು ವಹಿಸಿ ಅದು ಚಲನಶೀಲವಾದ ಒಂದು ಗುಣವನ್ನು ಹೊಂದಿದೆ, ಕಾರ್ಯಗಳನ್ನು ನಿರ್ವಹಿಸುತ್ತದೆ. ನಿರ್ವಹಣೆಯ ಗುಣಲಕ್ಷಣಗಳ ಒಂದು 8 ಅಂಕದ ಪ್ರಶ್ನೆಗೆ ಈ ಎಲ್ಲ ಅಂಶಗಳ ಒಂದು ವಿವರಣೆಯನ್ನು ಕಡ್ಡಾಯವಾಗಿ ಬರೆಯಬೇಕಾಗುತ್ತದೆ.